ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ ನೀನೇ ನನ್ನ ಪ್ರಾಣ ರಮ ರಮಣ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ ನೀನೇ ನನ್ನ ಪ್ರಾಣ ರಮ ರಮಣ. ನೀನೇ ನನ್ನ ಪ್ರಾಣ ರಮ ರಮಣ. ಹಾಡುತ್ತಾ ಪಾಡುತ್ತಾ ಹಾಡುತ್ತಲಿರುವೆ, ಹಾಡುತ್ತಾ ಪಾಡುತ್ತಾ ಹಾಡುತ್ತಲಿರುವೆ. ಆಡುವ ಆಸೆಯ ನೀ ತುಂಬಿರುವೆ, ಆಡುವ ಆಸೆಯ ನೀ ತುಂಬಿರುವೆ. ಏನೇ ಬರಲಿ ನಿನ್ನಯ ಒಲುಮೆ. ಪರಮಾತ್ಮ ಏನೇ ಬರಲಿ ನಿನ್ನಯ ಒಲುಮೆ. ನನ್ನಲ್ಲಿ ಒಂದಾಗಿ ನೀ ತುಂಬಿರುವೆ, ನನ್ನಲ್ಲಿ ಒಂದಾಗಿ ನೀ ತುಂಬಿರುವೆ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ ನೀನೇ ನನ್ನ ಪ್ರಾಣ ರಮ ರಮಣ. ನೀನೇ ನನ್ನ ಪ್ರಾಣ ರಮ ರಮಣ. ರಮ ರಮಣ ರಮ ರಮಣ ರಮ ರಮಣ. ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣಲು ನಾನೀಗೇ ದ್ವಾರಕ್ಕೆ ಹೊರಡುವೆನು. ಹೇ ಕೃಷ್ಣ ಮಾಧವ ಮುರಾರಿ ದರುಶನವ ನೀ ತೋರೆಯ ದೇವ, ದರುಶನವ ನೀ ತೋರೆಯ, ದರುಶನವ ನೀ ತೋರೆಯ ದೇವ, ದರುಶನವ ನೀ ತೋರೆಯ. ಪಾಂಡವರೈವರ ಪ್ರಾಣವು ನೀನೋ, ಕೃಷ್ಣ ಕೃಷ್ಣ. ಪರಮಾತ್ಮ ಪಾಂಡವರೈವರ ಪ್ರಾಣವು ನೀನ, ಪರಮ ದಯಾಕರ ಕೊಡು ಎನಗ ಭಯವ. ಪರಮ ದಯಾಕರ ಕೊಡು ಎನಗ ಭಯವ. ಜೀವವು ನೀನೆಂದು ನಂಬೇನಯ್ಯ, ಜೀವವು ನೀನೆಂದು ನಂಬೇನಯ್ಯ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರುಶನವ ನೀ ತೋರೆಯ ದೇವ, ದರುಶನವ ನೀ ತೋರೆಯ. ವಾಸುದೇವ ಅರಣ್ಯವಾಸವ ಆಜ್ಞಾನುಸಾರದಿ, ಅರಣ್ಯವಾಸ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ. ಕೃಷ್ಣ ಆನಂದ
ಧರ್ಮದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೇನೆ ಪರಮಾತ್ಮ ಪಾಮರರಾದ ಪಾಂಡವರಿಗೇನೆ ಧರ್ಮದಿ ರಾಜ್ಯವ ದೊರಕಿಸೋ ದೇವ ವಾಸುದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಶಕುನಿಯಿಂದ ಪ್ರೇರೇಪಿತನಾದ ದುರ್ಯೋಧನನು ಶ್ರೀಕೃಷ್ಣನ ಸಹಾಯವನ್ನು ಪಡೆಯಲು ದ್ವಾರಕೆಗೆ ಹೊರಟಿರೋನೆಂದು ದೂತನು ಸಮಾಚಾರವನ್ನು ತಂದಿರೋನು. ನಮ್ಮ ಅಭಯದಾತನಾದ ಶ್ರೀಕೃಷ್ಣನ ಸಹಾಯ ಸಹಕಾರ ಆ ದುರುಳ ದುರ್ಯೋಧನನಿಗೆ ದೊರೆಯುವುದೆಂದರೆ ಆತನು ಮುನ್ನಡೆಯುವ ಹಾದಿಯನ್ನು ತಪ್ಪಿಸಲೇಬೇಕು. ಆದ್ದರಿಂದ ನಾನು ಸಹ ಅಗ್ರಜನ ಆಜ್ಞೆಯಂತೆ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಸಹಾಯವನ್ನು ಪಡೆದುಕೊಂಡು ಬರುವೆನು. ದ್ವಾರಕಾ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯು ಶೀಘ್ರದೊಳಗೆ ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯು ಶೀಘ್ರದೊಳಗೆ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಪರಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು ಪರಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು ಕದೀಮನವನು ಎದೆ ಕಡೆದೆ ಮದಕರಿ ಎಂಬೆಯ ಕೊಪ್ಪಿಹನು ಕದೀಮನವನು ಎದೆ ಕಡೆದೆ ಮದಕರಿ ಎಂಬೆಯ ಕೊಪ್ಪಿಹನು ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರ ಆರ್ಭಟವಂ ಮಾಧವನ ಬೆಂಬಲದಿ ಮೆರೆಯುವ ಮದಾಂಧ ಪಾಂಡವರ ಆರ್ಭಟವಂ ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾವು ತೆರಳುವೆ ದ್ವಾರಕಾ ನಗರಕ್ಕೆ. ಅರ್ಜುನನ್ ನನಗಿಂತಲೂ ಮೊದಲೇ ದ್ವಾರಕಿಗೆ ಹೊರಟಿರುವನಂತೆ. ಹೊರಡಲಿ ಹೊರಡಲಿ ಹೋದರೆ ನನ್ನ ಸುದೈವ ಬಲದಿಂದ ನಾನೇ ಅಲ್ಲಿಗೆ ಮೊದಲು ಹೊರಟು ಆ ಕೃಷ್ಣನ ಸಮೇತ ಗುರು ಬಲರಾಮರ ಅಕ್ಷೋಹಿಣಿ ಸೈನ್ಯದ ಸಹಾಯವನ್ನು ಪಡೆದು ಎದುರಾಳಿ ಸೈನ್ಯವನ್ನು ಮದಿಸಿದಾನೆಗಳು ತುಳಿದಂತೆ ತುಳಿದು ಪುಡಾರಿ ಪುಂಡರ ರುಂಡಗಳನ್ನು ತುಂಡರಿಸಿ ಶತ್ರುಗಳ ಪಾಲಿಗೆ ಯಮನಾಗಿ ನಿಲ್ಲುವೆನು. ಆ ಬಂಡ ಭೀಮನನ್ನು ಈ ಬಾಹುಗಳಿಂದ ಬಗೆದು ಮಧ್ಯಮ ಪಾಂಡವ ಪಾರ್ಥನ ಶಿರಸ್ಸನ್ನು ಧರೆ ಗುರುಳಿಸಿ ನಿಲ್ಲುವೆನು ನಿಂತು ಗೆಲ್ಲುವೆನು, ಗೆದ್ದು ಈ ಧರೆಯನ್ನಾಳುವೆನು, ನಾನೇ ಈ ಧರೆಯನ್ನಾಳುವೆನು. ಸತ್ತರೆ ಸಾಯುಜ್ಯ, ಬದುಕಿದರೆ ಸಾಮ್ರಾಜ್ಯ, ಅಖಂಡ ಸಾಮ್ರಾಜ್ಯ.
ಸುಲಭದಿ ಮಣಿಸುವೆ ಶತ್ರುಗಳ ಧನ ಸೈನ್ಯವು ಹೊರತರೆ ಸುಲಭದಿ ಮಣಿಸುವೆ ಶತ್ರುಗಳ ಆ ಭೀಮನ ರಾಮರಮಣನ ನಮ್ಮಶವಾದರೆ ಹೋಮಗೈವೆ ಆ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರಗಳನ್ನ ತೊಟ್ಟಿಹನು ಬಣವ ಮಧ್ಯಮ ಪಾಂಡನ ಪಾರ್ಥನ ವಧಿಸಲು ಮಿತ್ರ ಕಣ್ಣ ತೊಟ್ಟಿಹನು ಬಣವ ಕುರು ಸಿಂಹಾಸನದೊಳು ಕುಳಿತು ನಿರುಪದಿ ಹರುಷದಿ ಹರೆಯ ನಾಳ್ವೆ ಕುರು ಸಿಂಹಾಸನದೊಳು ಕುಳಿತು ನಿರುಪದಿ ಹರುಷದಿ ಹರೆಯ ನಾಳ್ವೆ ಭರದಿ ನಾವು ತೆರಳುವೆ ಭಾರತ ನಗರಕ್ಕೆ ಭರದಿ ನಾವು ತೆರಳುವೆ ಭಾರತ ನಗರಕ್ಕೆ ಕುರು ಪಾಂಡವರಳು ಸಿದ್ಧತೆಗೊಂಡಿಗೆ ಯುದ್ಧದ ಸುದ್ದಿಯು ಶೀಘ್ರದೊಳರಹೆ ಕುರು ಪಾಂಡವರಳು ಸಿದ್ಧತೆಗೊಂಡಿಗೆ ಯುದ್ಧದ ಸುದ್ದಿಯು ಶೀಘ್ರದೊಳರಹೆ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ ಭರದಿ ನಾವು ತೆರಳುವೆ ದ್ವಾರಕ ನಗರಕ್ಕೆ ಭರದಿ ನಾವು ತೆರಳುವೆ ಭರದಿ ನಾವು ತೆರಳುವೆ ಭರದಿ ನಾವು ತೆರಳುವೆ ನಾದ ಶಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೂಜಿಗ ನಾದ ಶಯನ ಹರಿ ನಾದ ಶಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೂಜಿಗ ನಾದ ಶಯನ ಹರಿ ಗಗವಾಗನ ಶ್ರೀ ಹರಿಯು ಯುಗ ಯುಗದೊಳು ಅವತಾರವನೆತ್ತಿ ಕುರು ಪಾಂಡವರ ಸಹಿತ ಜಗದ ಜನರ ಜಂಜಾಟವ ನೀಗಲು ನಾದ ಶಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೂಜಿಗ ನಾದ ಶಯನ ಹರಿ ಪರಮಾತ್ಮ ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿಹನು ಸೂತ್ರಧಾರ ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾಗಿಹನು ಸೂತ್ರಧಾರ ಹರಿಯ ನಟನೆಯು ಆಶ್ಚರ್ಯಕರ ಹರಿಯ ನಟನೆಯು ಆಶ್ಚರ್ಯಕರ ಹರಿಯ ನಟನೆಯು ಆಶ್ಚರ್ಯಕರ ನಿಗಮ ಗೋಚರನ ಕೀರ್ತಿಯ ಬಾರ ನಿಗಮ ಗೋಚರನ ಕೀರ್ತಿಯ ಬಾರ ನಾದ ಶಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿಹುದು ಬಹು ಸೂಜಿಗ ನಾದ ಶಯನ ಹರಿ ಆಹಾ ಪವಾಡ ಪುರುಷನಾದ ಶ್ರೀಕೃಷ್ಣ ಪರಮಾತ್ಮನು ಯಾವುದೋ ಶುಭ ಕಾರ್ಯದ ಸಲುವಾಗಿ ಇಂದು ಆ ಸೂರ್ಯನ ಕ್ರಿಯಾ ಸಮಯದಲ್ಲಿ ನಿದ್ರೆಗೆ ಜಾರಿದಂತಿದೆಯಲ್ಲವೇ? ವಸುದೇವ ಸುತನ ಈ ಹೊಸ ಪ್ರಸಂಗವು ಬಹು ವಿಶೇಷಕರವಾಗಿರುವುದಲ್ಲ. ಇರಲಿ ಬಿಡು, ಕಡಲ ಶೇನನ ಇಂತಹ ರಹಸ್ಯ ಕ್ರೀಡೆಗಳು ಹೊಸತೆ. ನನ್ನ ಹೃದಯ ಅಧೋಕ್ಷಿಸನು ಸುರವರೇಣ್ಯರುಗಳಲ್ಲಿ ಪರಮಶ್ರೇಷ್ಠನಾದ ಮಾಧವನು ನಿದ್ರಿಸುತ್ತಿದ್ದರೂ ಸಂತೋಷವೇ, ನಿದ್ರಿಸುವಂತೆ ನಟಿಸುತ್ತಿದ್ದರೂ ಸಂತೋಷವೇ. ಒಟ್ಟಿನಲ್ಲಿ ಯದುನಂದನನ ಈ ಗೋಪ್ಯ ನಾಟಕವು ಫಲಿಸಿ
ದ್ವಾಪರ ಯುಗದ ಪಾಪಾಶಯರುಗಳ ಸರ್ವಾಧಿಕಾರವು ನಿರ್ಮೂಲನೆಯಾಗಿ ಸತ್ಯ ಧರ್ಮಗಳಿಗೆ ಜಯ ಲಭಿಸಿದರೆ ಧನ್ಯ. ಯಾವ ದುರ್ಜನರ ಶಿಕ್ಷೆಗೋ ಅದ್ಯಾವ ಸಜ್ಜನರ ಮೋಕ್ಷೆಗೋ, ಯಾವ ದುರ್ಜನರ ಶಿಕ್ಷೆಗೋ ಅದ್ಯಾವ ಸಜ್ಜನರ ಮೋಕ್ಷೆಗೋ, ನಿಮ್ಮಿ ನಟನೆಯ ಜಾಲವು ನಿರ್ಮಲ ಭಾವದ ಕೂರ್ಪರೆ, ನಿಮ್ಮಿ ನಟನೆಯ ಜಾಲವು ನಿರ್ಮಲ ಭಾವದ ಕೂರ್ಪರೆ, ಅಂತರಗಿರಿಗೆ ಚುಂಬನ ಬಿತ್ತು, ಅಂತರಗಿರಿಗೆ ಚುಂಬನ ಬಿತ್ತು, ಧರೆಯ ದುರಂತವ ನೀಗಿಸು ನಾದಾಶಯನ ಹರಿ. ಈ ಪರಿ ಯೋಗ ನಿದ್ರೆಯಳಿಹುದು ಬಹುಸೂಜಿಗ ನಾದಾಶಯನ ಹರಿ, ನಾದಾಶಯನ ಹರಿ, ನಾದಾಶಯನ ಹರಿ. ಇದೇನಿದು? ಪರಮಾತ್ಮನನ್ನು ಕಂಡು ಧನ್ಯನಾಗೋಣವೆಂದು ಬಂದರೆ ಪರಮಾತ್ಮನಿನ್ನು ನಿದ್ರಿಸುತ್ತಿರುವನು. ಕೇಶವನಾಮ ವಸುದೆಗೆ ಪ್ರೇಮ, ಆಶವು ದೊರಕಲು ಲೋಚವಿದಾಮ. ಕೇಶವನಾಮ ವಸುದೆಗೆ ಪ್ರೇಮ, ಆಶವು ದೊರಕಲು ಲೋಷವಿದಾಮ. ಅಸುರಾಂಧಕನೇ ಕಂಸಮರ್ದನನೇ, ಅಸುರಾಂಧಕನೇ ಕಂಸಮರ್ದನನೇ, ವಸುದೆಯೊಳ್ ಜನಿಸಿದ ಮುರುಳೀಧನನೇ, ವಸುದೆಯೊಳ್ ಜನಿಸಿದ ಮುರುಳೀಧನನೇ. ಕೇಶವನಾಮ ವಸುದೆಗೆ ಪ್ರೇಮ, ಆಶವು ದೊರಕಲು ಲೋಷವಿದಾಮ. ಪರಮಾತ್ಮ ಪಾಂಡವ ಪ್ರಿಯ ಬಂಧು ಪಾಲಿಸು ನಮ್ಮನು, ಪಾಂಡವ ಪ್ರಿಯ ಬಂಧು ಪಾಲಿಸು ನಮ್ಮನು, ಪಾಂಡವ ಪ್ರಿಯ ಬಂಧು ಕೃಷ್ಣ ಮಾಧವ ಪಾಂಡವ ಪ್ರಿಯ ಬಂಧು ಪಾಲಿಸು ನಮ್ಮನು, ಪಾಂಡವ ಪ್ರಿಯ ಬಂಧು ಪಾಲಿಸು ನಮ್ಮನು, ಅಭಯವ ನೀಡೆ ನೀ ಆದರಿಸೋ ದೇವಾ, ಅಭಯವ ನೀಡೆ ನೀ ಆದರಿಸೋ ದೇವಾ. ಕೇಶವನಾಮ ವಸುದೆಗೆ ಪ್ರೇಮ, ಆಶವು ದೊರಕಲು ಲೋಷವಿದಾಮ. ಕೃಷ್ಣ ಶ್ರೀಕೃಷ್ಣ ಪರಮಾತ್ಮನಿನ್ನೂ ನಿದ್ರಿಸುತ್ತಿರುವನು. ನಾನು ಕ್ಷಣಕಾಲ ವಿಶ್ರಾಂತಿ ಪಡೆದುಕೊಳ್ಳುವೆನು. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಚರ್ಯವಾಗಿದೆ, ಏನಿ ಭವನದ ವೈಭವ
ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ. ಮುತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ. ದೇವಲೋಕಾದಿಲೋಕವೇ ಮೆರಗಿ ಧರೆಗಿಳಿದಂತಿದೆ. ದೇವಲೋಕಾದಿಲೋಕವೇ ಮೆರಗಿ ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಏನಿ ಭವ್ಯ ಭವನದ ಶೃಂಗಾರ ವೈಭವ. ಏನಿ ಭವನದ ಕಲಾಕೃತಿ. ಎತ್ತ ನೋಡಿದರೂ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು. ಅದಾವ ಮಾಯಶಿಲ್ಪಿಯ ಕೈಚಾತುರ್ಯವು. ಮಹೇಂದ್ರನ ಅಮರವತಿಯನ್ನೇ ಧಿಕ್ಕರಿಸುವಂತಹ ಗುಡಿಗೋಪುರಗಳು. ಪಾತಾಳ ಲೋಕವನ್ನೇ ನಾಚಿಸುವಂತಹ ಶಿಲ್ಪ ಕಲಾಕೃತಿಗಳು. ಎತ್ತ ನೋಡಿದರೂ ಮುತ್ತು ರತ್ನಗಳ ರಾಶಿ ರಾಶಿ. ರತ್ನ ಖಚಿತವಾದ ಆಸುಗಂಬಳಿ. ಅದಾವ ಸಾಮ್ರಾಜ್ಯದ ಅರಸು. ಚಂದ್ರಕುಲ ಚಕ್ರೇಶ್ವರನಿಗಿಲ್ಲದ ಅಬ್ಬರದ ಆಡಂಬರ ಈ ಗೊಲ್ಲನಿಗೇಕೆ ಕೂಡದು ಕೂಡದು. ಓಹೋ, ಶಿಲಾಬಾಲಕಿಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ತಮ್ಮ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವಂತಹ ವಾರಂಗಣೆಯರ ಕಡೆಗಣ್ಣಿನ ಕುಡಿನೋಟದ ವೈಕರ್ಯವೇನು, ಸೊಬಗೇನು, ಸೌಂದರ್ಯವೇನು. ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧು ಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಅಬ್ಬಾ, ಇವರನ್ನು ನೋಡುತ್ತಿದ್ದರೆ ನನಗೂ ಒಮ್ಮೆ ಬಿಗಿದ ಬಲೆಯನ್ನುವ ಭ್ರಮೆ. ಹಲೋ, ಸ್ವಾಗತ ಸ್ವಾಗತ ಗುರು ನಂದನ, ಸ್ವಾಗತ ಸ್ವಾಗತ ಗುರು ನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ,
ಸ್ವಾಗತ ಸ್ವಾಗತ ಗುರು ನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ನವರತ್ನ ದೇವೇರ ಪ್ರಚಂಡ ಕೌರವ ಭಲೆ ನವರತ್ನ ದೇವೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರು ನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಕರದೊಳು ಖಾದೆಯಂ ಪಿಡಿದಿಗ ಶರೀರ ಮದಿಸಿದ ಹುಲಿಯಾಕಾರ ಕರದೊಳು ಖಾದೆಯಂ ಪಿಡಿದಿಗ ಶರೀರವು ಮದಿಸಿದ ಹುಲಿಯಾಕಾರ ಹುಲಿ ಮೀಸೆಯ ಧೋರೆ ಈ ಸರದಾರ ಹುಲಿ ಮೀಸೆಯ ಧೋರೆ ಈ ಸರದಾರ ಹುಲಿ ಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯೋ ಬಲು ಗಂಭೀರ ನಡೆಯುವ ಭಂಗಿಯೋ ಬಲು ಗಂಭೀರ ಸ್ವಾಗತ ಸ್ವಾಗತ ಗುರು ನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರು ನಂದನ ಗುರು ನಂದನ ಇದೇನಿದು ನನಗೆ ಮತಿಭ್ರಮಣೆಯೇ ಅಥವಾ ಕನಸೆ? ಇದೆಲ್ಲವೂ
ಓಹೋ ಕೃಷ್ಣ, ಇದೆಲ್ಲವೂ ನಿನ್ನ ಮಾಯೆ. ಈ ನಿನ್ನ ಮಾಯಾ ಶಯನಾಗೃಹವನ್ನು ನೋಡಿ ಬೆಕ್ಕಸ ಬೆರಗಾಗುವವನಲ್ಲ ಈ ಛಲದಂಕ ಮಲ್ಲ. ಸಸಾಗಾರ ಪೃಥ್ವಿಯನ್ನೇ ಶಾಸನಗೊಳಿಸುವ ವಸುಂಧರಿ ದೇವಿಯ ಕುಮಾರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಅಸ್ತಿನವತಿಯ ಮಣಿಮುಕುಟೇಶ್ವರನ ಭವನಕ್ಕಿಂತಲೂ ಮಿಗಿಲೆ, ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಚಚೆ ಓಹ್ ಸಾತ್ವಿಕಿ, ಸಾತ್ವಿಕಿ, ಕೃಷ್ಣನೆಲ್ಲಿ? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಇನ್ನೇನು ಕ್ಷಣಕಾಲ ಎಚ್ಚರಗೊಳ್ಳುವನು. ನೀವು ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಿನ್ನಲ್ಲಿ ಒಂದು ಮಾತಿದೆ ಸಾತ್ವಿಕಿ. ನಮಗೂ ಪಾಂಡವರಿಗೂ ಭೀಕರವಾದ ಯುದ್ಧವು ಸಂಘಟಿಸಿರು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲಬೇಕು. ಗುರುರಾಜ, ನಾನೀಗ ಅದನ್ನು ಹೇಳಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮ ಎಲ್ಲಿರುವನೋ ನಾವೂ ಅಲ್ಲೇ ಇರುವೆವು. ಮಾಧವನೊಡನೆ ಯಾದವರು ನಮ್ಮ ಪಕ್ಷ ಸೇರಿದಂತಲ್ಲವೇ? ಸರಿ, ಹಾಗೆ ಹೇಳಿದೆ ಸಾತ್ವಿಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಹೋದರೆ ಸಮಸ್ತ ಯಾದವ ಸೈನ್ಯವೇ ನಮ್ಮ ಪಕ್ಷ ಸೇರಿದಂತಲ್ಲವೇ? ಇರಬಹುದು. ಸಾತ್ವಿಕಿ, ನಾನೊಮ್ಮೆ ನಿಮ್ಮ ಕೃಷ್ಣನನ್ನು ಎಚ್ಚರಿಸಲೇ? ಆಗಬಹುದು. ಕೃಷ್ಣ, ಮುಕುಂದ, ಮುರಾರಿ, ಇವನೆಂತ ನಿಶ್ಚಿಂತ ಪುರುಷ ಎನ್ನಯ್ಯ. ಸಕಲ ರಾಜ್ಯಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲರಾಮನಿಗೊಪ್ಪಿಸಿ ತಾನು ಮಾತ್ರ ಸುಖ ನಿದ್ರೆಯಲ್ಲಿ ಮಗ್ನನಾಗಿರುವನಲ್ಲ. ಇರಲಿ ಇರಲಿ ಇರಲಿ. ವಸಂತ ಕುಸುಮಾಗಳಿತ ಕುಸುಮಗಳ ಸುಗಂಧ ಸುಪರಿಮಳ ಸುವಾಸನೆಯಿಂದ ಕಂಗೊಳಿಸುವ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಸಲೇ ಕೀರ್ತಿ ಗಳಿಸಿದ ದ್ವಾರಕ ನಗರದ ಅರಸ ನಂದ ಗೋಪಾಲನು ಹಗಲು ವೇಳೆಯಲ್ಲಿ ನಿದ್ರೆಯಲ್ಲಿ ಮಗ್ನನಾಗಿರುವುದಕ್ಕೆ ಏನೋ ರಹಸ್ಯವಿರಲೇಬೇಕು. ಇರಲಿ ಇರಲಿ, ಎಚ್ಚರವಾಗಲಿ. ಎಚ್ಚರವಾಗುವವರೆಗೂ ನಾನು ಇಲ್ಲೇ ಕುಳಿತರಾಯಿತು. ಕಾರ್ಯ ಸಾಧನೆಗಾಗಿ ಬಂದ ನಾನು ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗಬೇಕು. ಕೃಷ್ಣ, ನಿದ್ರಿಸು, ಚೆನ್ನಾಗಿ ನಿದ್ರಿಸು. ಪಾದ ಸ್ಪರ್ಶ. ಅಖಂಡ ಅಸ್ತಿನಪುರದ ಅರಸು, ಅಷ್ಟಾನ್ನಧೀಶ್ವರ, ಅಭಿಮಾನ ಧನ, ಧಾರಾಳ ಹೃದಯ, ಪುಂಡರ ರುಂಡಗಳನ್ನೇ ತುಂಡರಿಸಬಲ್ಲ ಮೂರ್ಧಂಡ, ತೋರ್ಧಂಡ, ಚಲದಂಕಮಲ್ಲ ಚಕ್ರವರ್ತಿ ಸಾರ್ವಭೌಮನಾದ ನಾನು ಸಾಮಾನ್ಯ ಗೋಪಾಲನ ಪಾದದಡಿಯಲ್ಲಿ. ಛೇ, ಅಸಂಭವ, ಗುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ. ಸದಾ ನಿನ್ನ ಅಭಯಂ ನಿರಂತರ ಪೊರೆದೆಯನೇ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ನಿರಂತರ ಪೊರೆದೆಯನೇ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ದೀನಬಂಧು ನಿಗಮಾಗಮ ಸಿಂಧು. ಪರಮಾತ್ಮ ದೀನಬಂಧು ನಿಗಮಾಗಮ ಸಿಂಧು. ಅಗಣಿತ ಗುಣಗಣ ಹರಿಕುಲ ಮರ್ದನ. ಪರಮಾತ್ಮ
ಅಗಣಿತ ಗುಣಗಣ ಹರಿಕುಲ ಮಕ್ಕಳ ಜಗದ ವ್ಯಾಪಕ ಕೃಷ್ಣ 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 ಜಗದ ವ್ಯಾಪಕ ಜಗದ ಜೀವಾತ್ಮಕ ವಾಸುದೇವ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯ ನಿರಂತರ ಪೊರೆ ವಾಸುದೇವಂ ಸದಾ ನಿನ್ನ ಅಭಯಂ ಸತ್ಯಕಿ ಎಲ್ಲಿ ನನ್ನ ಪ್ರಾಣಸಕ ಇನ್ನೆಲ್ಲಿ ನಿನ್ನ ಪ್ರಾಣಸಕ ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಏಕೆ ಏನಾಯಿತು ಸತ್ಯಕಿ ನಾನದನ್ನು ಹೇಳಲಾರೆ ನೀನೇ ನೋಡು ಓಹೋ ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಅರ್ಜುನ ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು ಇದೆಂತಹ ವಿಡಂಬನೆ ಪಾರ್ಥ ಇದು ವಿಡಂಬನೆ ಅಲ್ಲ ಸಾರ್ಥಕಿ ಪಾಂಡವರ ದುರ್ದೈವ ಅದಕ್ಕೆ ನಾವು ಮರುವುದಾದರೂ ಹೇಗೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಆತನ ಮೇಲೆ ಬಿದ್ದರೂ ಅದು ನಮಗೆ ಸಂತೋಷದ ವಿಷಯವೇ ಸರಿ ಧರ್ಮರಾಯನು ತನ್ನ 4 ಸಹೋದರರು ಮತ್ತು ಪಾಂಚಾಲಿ ಸಂಗಡ ಮತ್ತೊಂದು ಸಾರಿ ಚಿರದಿನವಾಗಿ ವನವಾಸಕ್ಕೆ ತೆರಳುವನು ಅರ್ಜುನ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ ನೀನು ದ್ವಾರಕಿಗೆ ಪ್ರಯಾಣ ಬೆಳೆಸಿದೆ ಎಂದು ಕೇಳಿ ತಿಳಿದ ಬಳಿಕವೇ ನಾನು ಹೊರಟನು ಆದರೆ ನನ್ನ ಸುದೈವ ಫಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು ಸುಯೋಧನ ಗುರು ಸನ್ನಿಧಿಗೂ ದೇವಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ದೊರಕುವುದು ಫಲಗಳ ವರ ಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸಿದ್ದಾದ್ದರಿಂದ ಅಖಂಡ ಭರತ ಖಂಡದ ಸ್ವತಂತ್ರಾಧಿಕಾರ ಬಲವಂತರಿಗೆ ಮಾತ್ರ ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯ ಸಾಧ್ಯವಾಗುವುದೇ ಧನಂಜಯ ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಹಲವು ಮಂದಿ ರಾಜ್ಯಗಳ ಸಹಾಯ ಸಹಕಾರ ನನಗೆ ದೊರಕುವುದು ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದಕಮಲದಲ್ಲಿ ಕುಳಿತು 4 ಹಿತನುಡಿಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ ಸರಿ ನೀನು ಅದಾವ ಇಚ್ಛೆಯಿಂದಲಾದರೂ ಬಾ ಹೋದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು ಅರ್ಜುನ ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿದೆ ಎಂಬುದನ್ನು ನಾನಿನ್ನೂ ಮರೆತಿಲ್ಲ ಸುಯೋಧನ ನೀನು ಮರೆಯಬೇಡ ಹೇ ಜನಾರ್ದನ ಜಾಗರಿತನಾಗು ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಅಸತ್ಯದ ಸೀಮೆಗೆ ಸೇರಿಸು ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ ಶಬರಿಗಭಯವ ನಿತ್ಯ ಪ್ರಭುವೇ ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು ಏನು ನಿನ್ನಯ ಲೀಲೆ ದೀನ ದಯಾಳು ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಕೇಳೋ ಪರ
ಪಾಳು ಓ ಸಿಂಧು ಶಯನ ಸುಂದರವದನ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಓ ಸಿಂಧು ಶಯನ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗೋ ಪರಮಾತ್ಮ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನಾಗು ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಪರಮಾತ್ಮ ಯುಗ ಯುಗದ ಪರಿಹಂತವು ನೀನೆ ನಗು ನಗುತ್ತಲಿ ಜಗವ ಬೆಳಗಿದೆ ಪರಮಾತ್ಮ ಯುಗ ಯುಗದ ಪರಿಹಂತವು ನೀನೆ ನಗು ನಗುತ್ತಲಿ ಜಗವ ಬೆಳಗಿದೆ ಭೃಗು ಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಭೃಗು ಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ವಾಸುದೇವ ಪರಮಾತ್ಮ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು ತೊರೆದದಿ ಬಂದು ಕಾಯ್ದೆ ನಿನಂದು ಇಂದು ಮೌನವೇ ಜನಾರ್ದನ ತೊರೆದದಿ ಬಂದು ಕಾಯ್ದೆ ನಿನಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರವದನ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರವದನ ಏಳು ಜನ ಓಹೋ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿಡಲು ತೊರೆದದಿ ಬಂದು ಕಾಯ್ದೆ ನಿನಂದು ಇಂದು ಮೌನವೇ ಜನಾರ್ದನ ತೊರೆದದಿ ಬಂದು ಕಾಯ್ದೆ ನಿನಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರವದನ ನೀಗಿಸು ಲೋಕದ ಭವಬಂಧನ ನೀಗಿಸು ಲೋಕದ ಭವಬಂಧನ ಓ ಸಿಂಧು ಶಯನ
ಪರಮಾತ್ಮ, ಬಂದು ಎಷ್ಟು ಹೊತ್ತಾಯಿತು? ಚರಣದಡಿಯಲೇಕೆ ಕುಳಿತುಕೊಂಡಿ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ಬಂದವನು ನನ್ನನ್ನೇಕೆ ಎಚ್ಚರಗೊಳಿಸಲಿಲ್ಲ ಪಾರ್ಥ? ಪರಮಾತ್ಮ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ ಯಾರು? ಕುರುಚಕ್ರೇಶ್ವರ. ಓಹೋ ಭಾವ, ಯಾವಾಗ ಬಂದಿರಿ? ಸೌಖ್ಯವೇ? ಸಮಾಚಾರವೇನು? ಭಾವ, ದ್ವಾರದಲ್ಲಿ ಸೇವಕರು ಸಹ ಯಾರೂ ಇರಲಿಲ್ಲವೇ? ನೀನು ಬರುವುದನ್ನು ಸ್ವಲ್ಪ ಮುಂಚಿತವಾಗಿ ನನಗೆ ತಿಳಿಸಿದ್ದರೆ ನಿನ್ನನ್ನು ಸಕಲ ರಾಜ ಮರ್ಯಾದೆಯಿಂದ ಕರೆತರಬಹುದಾಗಿತ್ತಲ್ಲ. ಎಂತಹ ಕಾರ್ಯವಾಯಿತು? ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ. ಹೋಗಲಿ, ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಭಾವ ಭಾಮ ರಮಣ ನಿದ್ದೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರೆ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದ ಕೂಡಲೇ ಎದ್ದು ನಿಂತು ಭಾಷಣವನ್ನೇ ಪ್ರಾರಂಭಿಸಿ ಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಿಯೇ ಇಲ್ಲ. ಅದು ಹಾಗಿರಲಿ, ನೀವಿರುವರು ಏಕಕಾಲದಲ್ಲಿ ಇಲ್ಲಿಗೆ ಏತಕ್ಕಾಗಿ ಬಂದಿರಿ? ಕೃಷ್ಣ ಭಾವ, ಕೌರವ ಪಾಂಡವರೋ ಭೀಕರ ಸಂಗ್ರಾಮ. ಕೃಷ್ಣ, ಕೌರವ ಪಾಂಡವರೋ ಭೀಕರ ಸಂಗ್ರಾಮ ಭರದಿಂಸಾಗಿರ್ಪುದೈ ಮಾಧವ. ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ. ಸಂತಸದಿಂಬರುವುದೈ ಮಾಧವ. ಕೃಷ್ಣ, ಅಖಂಡ ಹಸ್ತಿನವತಿಯ ರಾಜರತ್ನ ಸಿಂಹಾಸನಕ್ಕಾಗಿ ನಮಗೂ ಪಾಂಡವರಿಗೂ ಭೋರ್ಗರೆವ ಕಾಡ್ಗಿಚ್ಚಿನಂತೆ ಭೀಕರವಾದ ಯುದ್ಧವು ಸಂಘಟಿಸಿರುವ ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲಬೇಕು. ಏನು ಹೇಳುತ್ತಿರುವೆ ಭಾವ? ಪಾಂಡವರಿಗೂ ಕೌರವರಿಗೂ ಇದ್ದರೆ ಎಂತಹ ದುಡುಕಿನ ಮಾತು ಭಾವ. ಭಾವ, ಕೃಷ್ಣ, ರಾಜ ಗದ್ದಿಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ. ಭಾವ, ಕೃಷ್ಣ, ರಾಜ ಗದ್ದಿಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ. ಸಮರ ಸಾರುವುದರ ಪ್ರಯುಕ್ತ ಸಾವನ್ನೊಪ್ಪುವುದು ಕುರುಪಾಂಡವರೆಂದರಿತೆಯ ಭಾವ. ಮತ್ತೆ ಭರತ ಭೂಮಾತೆಯು ಸಹಿತ ನಾಡಿನ ಸಮಸ್ತ ಸೈನ್ಯವೇ ನಡೆದು ನಾರಿನ ಕೈಗಳ ಮಾಂಗಲ್ಯಗಳ ಚಿತ್ರಿಸದು ರಕ್ತದ ಮಡಿವಿನೋಳ್ ಹುಡುಕಾಡದೊಡಗುವರು ತಮ್ಮ ಅತಿಪುತ್ರರ ಶವಗಳ ರಕ್ತದ ಮಡಿವಿನೋ ಹುಡುಕಾಡತೊಡಗುವರು ತಮ್ಮ ಪತಿಪುತ್ರರ ಶವಗಳ. ಕೃಷ್ಣ, ಮೂಲದಲ್ಲೇ ಸದಕೋಟಿ ರಾಜ ಮಹಾರಾಜನಾಗಿ ಈದೆಲ್ಲವೋ. ಮೂಲದಲ್ಲೇ ಸದಕೋಟಿ ರಾಜ ಮಹಾರಾಜ ಆಳಿದಾಗಿ ಎಲ್ಲವೋ. ಯಾರಲ್ಲಿ ಶಿರವ
ಬಯಸಿತು ಯಾರೊಡನೆ ಸಮಾಗಮ ಬಯಸಿತು ಎಂಬ ವಿಚಾರವ ಅನುಸರಿಸ ಕೃಷ್ಣ ಒಂದು ಸಾಮ್ರಾಜ್ಯದ ಹಳೆಯದಿಂದ ಯಾರಿಗೆ ಆದಾಯ ಒಂದು ಸಾಮ್ರಾಜ್ಯದ ಹಳೆಯದಿಂದ ಯಾರಿಗೆ ಆದಾಯ ನನಗೆ ನ್ಯಾಯ ಗೈವುದು ನ್ಯಾಯವೇ ಗನ್ಯಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಡು ಸೋಲದಲೇ ಶತಕೋಟಿ ರಾಜ ಮಗರಾಜನಾಡಿ ಈ ನೆಲವು ಸೋಲದಲೇ ಶತಕೋಟಿ ರಾಜ ಮಗರಾಜನಾಡಿ ಈ ನೆಲವು ಯಾರನೇ ಶಿರವಾಗುತ್ತಿದೆ ಗಮನಿಸಿದೊಡೆ ಸಮಾಧಾನ ಕಾಯುವುದು ಗಮನಿಸಿದೊಡೆ ಸಮಾಧಾನ ಕಾಯುವುದು ಧರಣಿನಾದಿತ್ಯ ರಘುವರಿಸಿದಳು ಧರಣಿನಾದಿತ್ಯ ರಘುವರಿಸಿದಳು ಯಾರೊಡನೆ ಸಮಾಗಮ ಬಯಸಿದಳು ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸೋ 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 ಭಾವ ಕೇವಲ ನಲದಾಸೆಗಾಗಿ ದಾಯಾದಿಗಳಾದ ನಿಮ್ಮಲ್ಲಿಯೇ ಈ ವಿರೋಧವೇಕೆ ದುಡಕಬೇಡ ಯೋಚಿಸಿ ನೋಡು ಕೃಷ್ಣ ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನಮಗೂ ಇದೆ. ಮೊದಲು ನಿನ್ನ ನೀತಿ ಉಪದೇಶಗಳನ್ನು ನಿಲ್ಲಿಸಿ ನಮ್ಮೀರುವರ ಕೋರಿಕೆಗಳನ್ನು ಈಡೇರಿಸು. ಅರ್ಜುನ ಪರಮಾತ್ಮ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ನನ್ನ ಸಹಾಯವನ್ನು ಬೇಡುವ ಇಚ್ಛೆಯಿಂದ ಬಂದಿ ಎಂದು ತೋರುವುದು. ಈ ಉಭಯ ಸಂಕಟದಲ್ಲಿ ನಾನು ಏನು ತಾನೇ ಮಾಡಲಿ ಪಾರ್ಥ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಂದಿತು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಸಾಧ್ಯವಿಲ್ಲ ಮುಕುಂದ, ನೀನು ನಮ್ಮೀರ್ವರಿಗೂ ಸಮಾನ ಬಂಧು. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕ್ಷಾತ್ರ ಧರ್ಮವನ್ನು ಪಾಲಿಸಿದಂತಾಗುತ್ತದೆ. ಚಕ್ರವರ್ತಿ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಈತನಿಗಿದೆ. ನಿನಗೂ ಸಹ ಸಹಾಯವನ್ನು ಮಾಡಿವೆನು. ಈಗ ಕೇಳಿರಿ. ಅಪ್ರಟಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಒಂದು ಅಕ್ಷೋಷಣಿ ಹದವ ಸೈನ್ಯದಳ ಒಂದು ಕಡೆ, ನಿಮುಖನು ನಿರಸ್ತ್ರನು ನಿರಾಯುಧನೂ ಆದ ನಾನೊಂದು ಕಡೆ. ಈ ಎರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ಸ್ವಲ್ಪ ಮುಂದೆ ಬರಲಿ. ಯದುಕುಲ ಚೂಡಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ಆಯುಧವನ್ನು ಹಿಡಿಯುವಂತಿಲ್ಲ, ಯುದ್ಧವನ್ನು ಮಾಡುವಂತಿಲ್ಲ. ನಿರಸ್ತ್ರನು ನಿರಾಯುಧನೂ ಆದ ಈತನಿಂದ ನನಗೇನಾಗಬೇಕು? ಕೃಷ್ಣ ಬಾವಾ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿತು. ಗುರು ಬಲರಾಮರ ಅಕ್ಷೋಹಿಣಿ ಸೈನ್ಯವೇ ನನಗಿರಲಿ. ಬಲೆ ಬಲೆ ಬಾವ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದಾದ ಫಲವನ್ನೇ ನೀನು ಅಪೇಕ್ಷಿಸಿದೆ. ನೀನಿನ್ನ ನಡೆ, ನಾನು ಸೈನ್ಯಕ್ಕೆ ಆಜ್ಞಾಪಿಸುವೆನು. ಭಲೆ ಭಲೆ
ಕಪಟ ನಾಟಕ ಸೂತ್ರಧಾರಿ ಭಲೆ. ಭಕ್ತರನ್ನು ಈ ನಿನ್ನ ಕಣ್ಸನ್ನೆಯಿಂದ ಎಚ್ಚರಿಸುವ ಕಪಟ ನಾಟಕ ಸೂತ್ರಧಾರಿ ಭಲೆ. ನಾನೇನು ಈ ನಿನ್ನ ಕಪಟವನ್ನು ಹರಿಯದವನೆಂದು ಭಾವಿಸಿದೆಯಾ ಕೃಷ್ಣ? ಬಾವಾ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸೆ ಮೃತ್ಯುತಾಂಡವ ಪ್ರಣಯ ನೃತ್ಯ ಸಿಂಹನಾಥ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಧವಂ ಧರಿಸದಿರೇ ಕೃಷ್ಣ. ರಣದೋಳ್ ಆಯುಧವಂ ಧರಿಸದಿರೇ ಪಾಂಡವರದೆಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ? ನಾವೇ ಬೇರೆ ಹಾದೆವು. ಆದರೂ ಬಾಧಕವಿಲ್ಲ ಕೃಷ್ಣ. ಆದರೆ ರಣಾಂಗಣದಲ್ಲಿ ಆಯುಧವನ್ನು ಹಿಡಿದು ಯಾರೊಂದಿಗೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾಗಿಯೇ ಎಚ್ಚರ. ಬಾವ, ಕೊಟ್ಟ ಮಾತನ್ನು ಇಟ್ಟ ಭಾಷೆಯನ್ನು ಎಂದಾದರೂ ಮರೆಯಲಾದೀತಿ. ನೀನಿನ್ನ ನಡೆ, ನಾನು ಸೈನ್ಯಕ್ಕೆ ಆಜ್ಞಾಪಿಸುವೆನು. ಅರ್ಜುನ, ನನ್ನ ನಿನ್ನ ಮುಖಾವಲೋಕನ ಇನ್ನು ರಣಾಂಗಣದಲ್ಲಿ ಆಗ ತೋರುವೆಯಂತೆ ನಿನ್ನ ಪ್ರತಾಪಗಳನ್ನು. ಅಲ್ಲೇ ಸಂಧಿಸುವನು, ನಡೆ ಸುಯೋಧನ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆ. ಆರ್ಯವರ್ತದ ಯೋಗಿಶ್ರೇಷ್ಠನಾದ ಶ್ರೀಕೃಷ್ಣನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದರು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿದರಿಗೆ ಪರಮಾತ್ಮ, ಅರಳಿದ ಕಾಂತಿಯ ಕರುಣದಿದರಿಗೆ ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ವಾಸುದೇವ, ಪಾಂಡವ ವಿಜಯ ನಂದ ವಿನೋದ ಎಂದೆ ಮಾಪಾಲಿಪ ದೇವನೆನಿಸಿದ. ವಾಸುದೇವ,
ಎಂದೆಮ ಪಾಲಿಪ ದೇವನೆನಿಸಿದ ಧನ್ಯತೆಯಾದೆವು ಪುಣ್ಯೋದಯದಿ ಕೃಷ್ಣ ಕೃಷ್ಣ ಧನ್ಯತೆಯಾದೆವು ಪುಣ್ಯೋದಯದಿ ಪರಮಾತ್ಮ ಧನ್ಯತೆಯಾದೆವು ಪುಣ್ಯೋದಯದಿ ರಾಧಾರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ. ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ? ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ತಂದುಕೊಂಡಿಯಲ್ಲ ಪಾರ್ಥ. ಹರಿತವಾದ ಕತ್ತಿಯನ್ನು ಬಿಸಿಟು ಓರೆಯನ್ನು ಹಾತರನ್ನೆತ್ತಿಕೊಳ್ಳುವ ಮಂದಮತಿಯಂತೆ ಮುಂದೆ ರಣ ದುರಂತರರಾಗಿ ಮೆರೆದಾಡುವ ಯಾದವ ಸೈನ್ಯದ ಬಲವನ್ನು ತೊರೆದು ವೃತಃ ಕಾಲಹರಣ ಮಾಡುವ ನನ್ನನ್ನು ಕಟ್ಟಿಕೊಂಡು ಒದ್ದಾಡುವಿಯಲ್ಲ. ಈ ನಿನ್ನ ಮಂಕುತನಕ್ಕೆ ನಿನ್ನ ಸಹೋದರರು ಚಿಂತೆ ಪಡೆರಿ. ನಿನ್ನನ್ನು ದ್ವಾರಕೆಗೆ ಕಳಿಸಿದ್ದು ತಪ್ಪಾಯಿತೆಂದು ಅವರು ಹೇಳುವುದಿಲ್ಲರಿ. ನಿನ್ನ ಬುದ್ಧಿ ಈಗೇಕೆ ಕಲ್ಪ ಆಯಿತು? ನಾ ಬೇರೆ ಕಣ್ಣನಲ್ಲ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೆ ಗತಿಯು, ಪದಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನ ಹೊರದ ಹಸ್ತವು ನನ್ನ ರಥಾಶದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತು ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನೇಕೆ ಹೊಗಳುವಿ? ನನ್ನಲ್ಲಿ ಅಂತಹ ದೈವತಮ ಮಹಿಮೆಯೋ ನೀನೇನು ಕಂಡೆ ಪಾರ್ಥ? ದೇವ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ? ಪರಮಾತ್ಮ, ಪಾರ್ಥ, ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದೇವಾ. ಮಾಧವ ವೇತಕ ವಿಜಯ ವಿಜಯ ಕಾತುರ ವೇತಕ ವಿಜಯ ಕರಗಳು ಗಾಂಡೀವ ಬಿಡದಿ ಕೈಯೋ ಬಿಡದೆ. ಆತ ಪರಮಾತ್ಮ, ಕರಗಳು ಗಾಂಡೀವ ಬಿಡದಿ ಕೈಯೋ ಬಿಡದೆ ಎದ ಗೆಡದಿರೋ ಜೋಕೆ ಹೊಡುದಿರದಿ ನಿನಗೆ. ಆತ ಎದೆ ಗೆಡದಿರೋ ಜೋಕೆ ಹೊಡುದಿರದಿ ನಿನಗೆ. ಕಾತುರವೇ ತಗೋ ವಿಜಯ ವಿಜಯ ಕಾತುರವೇ ತಗೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ
ಕಾರಣ ಕರ್ತನು ನೀನೇ. ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನೇ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದೇವಾ, ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯದೆ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯದೆ. ಅನವರತನು ನಿನ್ನ ದಿನದಲ್ಲಿ ಪರಿವೆ. ಪಾರ್ಥ, ಪರಮಾತ್ಮ, ಅನವರತನು ನಿನ್ನ ದಿನದಲ್ಲಿ ಪರುವೆ. ಮನದನು ಮಾನವ ಪಾರ್ಥ, ಪಾರ್ಥ, ಪಾರ್ಥ. ಮನದನು ಮಾನವ ಬಿಡೋ ಬಿಡೋ ಪ್ರಿಯ ಸಾಗ. ಮನದನು ಮಾನವ ಬಿಡೋ ಬಿಡೋ ಪ್ರಿಯ ಸಾಗ. ಮನದನು ಮಾನವ ಬಿಡೋ ಬಿಡೋ ಪ್ರಿಯ ಸಾಗ. ಸಾಧಿಸೋ ಕಾರ್ಯ ಭಯವೇತಕ್ಕೆ ಇನ್ನು. ಸಾಧಿಸೋ ಕಾರ್ಯವಾ ಭಯವೇತಕ್ಕೆ ಇನ್ನು. ಸಾಧಿಸೋ ಕಾರ್ಯ ಭಯವೇತಕ್ಕೆ ಇನ್ನು. ಸಾಧಿಸೋ ಕಾರ್ಯ ಭಯವೇತಕ್ಕೆ ಇನ್ನು. ಕಾತುರವೇತಕೋ ವಿಜಯ ವಿಜಯ. ಕಾತುರವೇತಕೋ ವಿಜಯ ವಿಜಯ. ಮಾಧವ ಪಾರ್ಥ, ಮಾಧವ ಫಲ್ಗುಣ ಪಾರ್ಥ. ಪರಮಾತ್ಮ, ಅಂತೂ ಇಂತೂ ಒಳ್ಳೆಯ ಮಾತುಗಳನ್ನಾಡಿ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿಯನ್ನು ಮಾಡಿಕೊಂಡಿ. ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಧರ್ಮವಲ್ಲವೇ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮ ಭೀಮಾದಿಗಳಿಗೆ ತಿಳಿಸು. ಧನ್ಯನಾದೆ ತಂದೆ, ಧನ್ಯನಾದೆ. ಪರಮಾತ್ಮ, ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ವಾಸುದೇವ, ಪಾರ್ಥ, ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ಮನ್ನನಾದೆ ನಾ ಇಂದು ತಮ್ಮ ತಪ ಕರುಣೆಯ ಬಲದಿ. ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ. ವಾಸುದೇವ, ಪರಮಾತ್ಮ, ಪಾರ್ಥ, ಪರಿಪರಿಯ ಪರಿಭವದಿಂದ ದರೆಯಳು ನೊಂದೇವಯ್ಯ ನಾವು. ಪಾರ್ಥ, ಪರಿಪರಿಯ ಪರಿಭವದಿಂದ ದರೆಯಳು ನೊಂದೇವಯ್ಯ ನಾವು. ಪರಿಹರಿಸಿ ಕಾಯೋ ಪ್ರಭುವೇ, ಶರಣದಲ್ಲಿ ಶಿರವ ನೀಡುವೆ. ಪರಮಾತ್ಮ,
ಪರಿಹರಿಸಿ ಕಾಯೋ ಪ್ರಭುವೇ ಶರಣದಲ್ಲಿ ಶಿರವ ನೀಡುವೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಮಾತ್ಮ ಅರ್ಥ ಸದನದೊಳು ಗುರುಪತಿ ಜಯವ ಹದಗೆಡಿಸಿ ಗೆಲುವ ತರುವೆ ನಾವು ಸದನದೊಳು ಗುರುಪತಿ ಜಯವ ಹದಗೆಡಿಸಿ ಗೆಲುವ ತರುವೆ ನಾವು ಮಾಧವನೆ ನೀನಗೊಲಿದು ಸಾರಥಿಯ ಭಾರವ ಹೊರಿಸುವೆಯ ವಾಸುದೇವ ಮಾಧವನೆ ನೀನಗೊಲಿದು ಸಾರಥಿಯ ಭಾರವ ಹೊರಿಸುವೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆನ ಇಂದು ತಮ ತಪ ಕರುಣೆಯ ಬಲದೆ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ